ಭೀಮ ಹಾರುವನು ಅಲ್ಲ, ಕ್ಷತ್ರಿಯನೂ ಅಲ್ಲ. ಸಾರ್ವಭೌಮ ಸುಯೋಧನನ ಸುಡುಗಾಡಿನಾಶಯ ಸಫಲಗೊಳಿಸುವಂತಹ ಮಂತ್ರದೀಕ್ಷಿತನು ನಾನು. ಭೀಮ, ಸಿಡಿಲೊಳೆವ ಸೆಳವಿನ ಸಂಕುಲದಲ್ಲಿ, ಸೆಳಮಿಂಚುಗಳ ಸಮೂಹದಲ್ಲಿ, ಪುಟಾಂತನ ಕಾಲ ತೆಕ್ಕೆಯಲ್ಲಿ ತಾನಾಗಿಯೇ ಬಂದು ಬೀಳುವ ಹತದೈವಿಯಂತೆ ನೀ ಬಂದೆಲವೋ ಭೀಮ. ಛಟೆಲ್ಲವನ್ನು ತೂರಿ, ಥಳನಗೆ ದಿಟನಗೆ ತೋರಿ, ಅಟುಬಟರನಪ್ಪಳಿಸಿ ಆರ್ಭಟಿಸುವ ಈ ಅಶ್ವತ್ಥಾಮ ನೆದುರಿನಲ್ಲಿ ನಿಲ್ಲುವವರನ್ನು ಇನ್ನು ಹಡೆದಿಲ್ಲ ಈ ಭೂಮಿ ತಾಯಿ. ಭೀಮ, ಬಂಡಿ ಅನ್ನ ತಿಂದು ಬೆಟ್ಟದಂತೆ ಬೆಳೆದ ಬಕಾಸುರನಲ್ಲ ಈ ಅಶ್ವತ್ಥಾಮ. ಕಂಡ ಕಾಮಿನಿಯರ ಕಾಮಿಸಿ ಮಸಣ ಕೆಂಡದೋಳು ಕೈಗಿಟ್ಟ ಕೀಚಕನಲ್ಲ ಭೀಮ ಈ ಅಶ್ವತ್ಥಾಮ. ಹೋಗು, ಗದಾಧರನಾದ ನಿನಗೆ ಬಿಲ್ವಿದ್ದೆ ಗೊತ್ತಿರಲಿಕ್ಕಿಲ್ಲ. ಬಿಲ್ಲು ಬಾಣಗಳ ಬಿಟ್ಟು ಗದಾಧಾರಿಯಾಗಿ ಬಾ. ಬಿಲ್ವಿದ್ಯೆಯನ್ನು ಬಲ್ಲೆ ಸಾಕಷ್ಟು, ನಿನ್ನೆದೆಯ ಕೊಪ್ಪನ್ನು ಇಳಿಸುವಷ್ಟು. ಸುಟ್ಟುರಿಯುವುದೆಲ್ಲವೋ ಬಲಿದೊಳ್ಳ ಮೈಯ ಬಲಿದಲೆಯ ಬಣಗು ಭೀಮನಲ್ಲ ಈ ಭೀಮ. ರುದ್ರ ತಾಂಡವ ಮೂರ್ತಿಯ ಸ್ನೇಹಿತ. ಸುಟ್ಟುರಿಯುವುದೆಲ್ಲವೋ ಪಾಂಡವ. ಕೌರವನಿಗೆ ಮಸಿದೆಲ್ಲವೋ ಅಶ್ವತ್ಥಾಮ. ಶೋಕ ಸಂತಾಪಗಳ ಭಾರದಲ್ಲಿ, ಮೃತ್ಯು ಕಾತುರ ಭರದಲ್ಲಿ ಮುನ್ನುಗ್ಗಿದನು ಮದೋನ್ಮತ್ತ ಪ್ರಮರ್ತ ಪಾರ್ಥ. ಬರಲಿ, ಚೇತನ ಹೋಗಿ ಜಡವಾಗಿ ಭೂಮಿಯ ಮಡಿಲಲ್ಲಿ ಬಿದ್ದುಕೊಂಡು ಕಟುತನಕ್ಕಿಂತಲೂ ಕೀಳಾಗಿ ಕಗ್ಗೊಲೆ ಮಾಡಿದೆಯಲ್ಲವೋ. ಗುರುಪುತ್ರನೆಂದು ಕ್ಷಮಿಸಿದರೆ ಗರ್ವದಲ್ಲಿ ಗ್ರಾಗ್ರಹಿಸಿ ಲೊಕ್ಕು ಗೋಡು ಮುರಿದೆಯಲ್ಲವೋ ಪಾಂಡವರದು. ತನ್ನೆಲೆಯ ಮಂಜನ್ನು ನಿನ್ನೆಗೆರಚಿ ನಾಶದ ಹಟ್ಟಹಾಸದಲ್ಲಿ ನಿನ್ನೆಯ ಬೆನ್ನು ಚಪ್ಪರಿಸಿದನಲ್ಲವೋ ದುರ್ಯೋಧನನು. ನೀ ಋಣವೆದ್ದು ಕಟ್ಟಿ ಸೆಳೆಯಿತು ನೇ ಕೊಟ್ಟ ಸರ್ಪ ಚುಂಬನ. ಓ ಪಾಂಡುನಂದನ, ಕುರುಕ್ಷೇತ್ರ ಯುದ್ಧವು ಕೃಷ್ಣನ ಕಾರಸ್ಥಾನಕ್ಕೆ ಸಾಕ್ಷಿಯಾಗಿದೆ ಅಲ್ಲದೆ ನಿನ್ನ ಶೂರತನಕ್ಕಲ್ಲ. ಬೆಚ್ಚಿದ್ದೇಕೋ ಭೀಷ್ಮರ ಬ್ರಹ್ಮಾಸ್ತ್ರಕ್ಕೆ ಸಿಂಹದೆದೆ. ಸಿಂಹದೆಲೆಯವನಾದ ನೀನು ಶಿಖಂಡಿಯನ್ನು ಮುಂದು ಮಾಡಬೇಕಿತ್ತೆ. ಇಗೋ ಮಲಗಿರುವ ಧರ್ಮನ ದಿಟವ ನೊಟ್ಟು ಸೆಡೆಯ ಮುಸುಗಿನೊಳು ಸಾರಿದ ಸುಳ್ಳು ಸುದ್ದಿಯನ್ನು ಅಂದು ದ್ರೋಣಾಚಾರ್ಯರು